ಕಾಂಗ್ರೆಸ್ ಕಚೇರಿಗೂ ಎಷ್ಟೋ ಜನ ದುಡ್ಡು ಕೊಟ್ಟಿದ್ರಲ್ಲ ಹಂಗೆ ನೀವು ಎಲ್ಲ ಮೆಂಬರ್ ಆಗಬೇಕು. ಆ ದುಡ್ಡನ್ನ ವಾಪಸ್ ಬ್ಲಾಕ್ಗೆ ಕೊಡ್ತೀವಿ ನಾವು. ಇಷ್ಟು ಪರ್ಸೆಂಟ್ ಬ್ಲಾಕ್ ಕೊಡಬೇಕು ಅಂತ ಬ್ಲಾಕ್ಗೂ ಕೊಡ್ತೀವಿ, ಜಿಲ್ಲಾ ಕಾಂಗ್ರೆಸ್ಗೂ ಕೊಡ್ತೀವಿ, ಡೇಲಿಗೂ ಕೊಡ್ತೀವಿ. ನನಗೆ ನಿಮ್ಮ ದುಡ್ಡು ಬೇಡ ಅಂತಂದ್ರೆ ಆದ್ರೆ 5 ರೂಪಾಯಿ ಆದ್ರೆ ನೀವು ಕೊಡಬೇಕು, ಮೆಂಬರ್ಶಿಪ್ ಮಾಡಬೇಕು. ಆ ಕೆಲಸ ನಾವೆಲ್ಲ ಸರಿ ಮಾಡಬೇಕು. ಸೊ ಇದಕ್ಕೆ ನಾನು ಬಂದಿದ್ದೀನಿ. ಮುನಿಯಪ್ಪನವರ ನಾಯಕತ್ವದಲ್ಲಿ ಯಾರಿಗೂ ಗೊಂದಲ ಬೇಡ. ಮುನಿಯಪ್ಪನವರು ಏನ್ ಹೇಳ್ತಾರೆ, ಮುನಿಯಪ್ಪನವರು ಬೆಂಬಲ ಇಲ್ಲ ಅಂದ್ರೆ, ಮುನಿಯಪ್ಪನವರ ನಾಯಕತ್ವ ಇಲ್ಲ ಅಂದ್ರೆ ಇಲ್ಲಿ ಖಾಲಿ ಬೆಂಬಲ ಅಂತ ನನಗೆ ಗೊತ್ತಿದೆ. ಯಾರೇ ಆಗ್ಲಿ ಪಾರ್ಟಿ ಕಟ್ತೀನಿ ಅಂತ ಬಂದವರು ಮುನಿಯಪ್ಪನವ್ರ ಜೊತೆ ಕೆಲಸ ಜೊತೆ ಇದ್ಕೊಂಡು ಕೆಲಸ ಮಾಡ್ಬೇಕು ಹೊರತು ನಾನು ಸಪರೇಟ್ ಬುಕ್ ಮಾಡ್ತೀನಿ. ಜೊತೆ ಕೂಡುವುದ್ರೆ ಜೊತೆ ಕೆಲಸ ಮಾಡಲು ಮಾತ್ರ ಇಲ್ಲಿ ಯಶಸ್ಸು. ಸೊ ಯಾರು ಬಂದ ಸೃಷ್ಟಿ ಪಾರ್ಟಿ ನಾನೇ ಪರ್ಮನೆಂಟ್, ನಾನು ಪರ್ಮನೆಂಟ್ ಆಗಿರ್ತಾಗಲಿಲ್ಲ, ಮುನಿಯಪ್ಪನೂ ಪರ್ಮನೆಂಟ್ ಆಗಿರ್ತಾಗಲಿಲ್ಲ, ಜೈತೇನೂ ಪರ್ಮನೆಂಟ್ ಆಗಿರ್ತಿಲ್ಲ. ಎಲ್ಲರಿಗೂ ಚಾನ್ಸ್ ಇರ್ತದೆ, ಶ್ರಮ ಪಡಬೇಕು. ಶ್ರಮ ಪಡದೆ ಫಲ ಸಿಕ್ಕೊಳ್ಬೇಕು ಅನ್ನೋದನ್ನೆಲ್ಲ ಆಗಿರುತ್ತದೆ. ಇದನ್ನ ಬಂದರೆ ಇಟ್ಕೋಬೇಕು. ಒಬ್ಬ ಪ್ರಾಮಾಣಿಕವಾಗಿ ಆರೋಗ್ಯದ ಒಂದು 5 ತಿಂಗಳು ತೊಂದರಾಗಿತ್ತು ನನಗೂ ಪಾಪ. 50 ವರ್ಷದ 50 ಈ ವಯಸ್ಸಿಗೆ ನಮ್ಗೆ ನಾವೇ ನಡಿಬೇಕಾದ್ರೆ ಒಂದು 150 ಕಿಲೋಮೀಟರ್ ಬೀಳುತ್ತೆ ಅನ್ನೋದೇ ಜಗ್ಗಷ್ಟು ಪ್ರಯತ್ನ ನಡೀತಾ ಇತ್ತು ಎಂದು ಆರೋಗ್ಯ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಪಾಪ ಮಾಡೋಕ್ಕಾಗ್ತದ, ಆಗಲ್ಲ ಒಂದು ಸಂದರ್ಭದಲ್ಲಿ ಆಯ್ತು. ಅದು ಈಗ ಆರೋಗ್ಯ ಎಲ್ಲ ಬಹಳ ಚೆನ್ನಾಗಾಗಿದೆ. ಎಲ್ಲ ನಿಮ್ಮ ಸೇವೆನ ಪ್ರಾಮಾಣಿಕ ಮಾಡಿದ್ರೆ ನನಗೆ ನೀವು ಶಕ್ತಿ ಕೊಡಬೇಕು, ಕಾಂಗ್ರೆಸ್ಗೆ ಶಕ್ತಿ ಕೊಡಬೇಕು. ಮುನಿಯಪ್ಪನವರು ನಾನು ಮತ್ತೆ ನೀವು ಈ ಒಂದು ಸ್ಥಾನದಲ್ಲಿ ಉಳಿಸ್ಕೊಳ್ಬೇಕು. ನಾನು ಪ್ರಾರ್ಥನೆ ಮಾಡಿಕೊಂಡು ಮತ್ತೆ ನಾನು ಯಾವ ಬರ್ತೀನಿ, 50,000 ಮಾಡ್ತಿದ್ದಾನೆ, ಬೂತ್ಗೆ 2,000 ಮಾಡ್ತಿದ್ದಾನೆ, ಇನ್ನೂರು ಮಾಡ್ತಿದ್ದಾನೆ. ಮುನಿಯಪ್ಪ ಗ್ಯಾರಂಟಿ ನಿಮಗೆ, ಮುನಿಯಪ್ಪ ಗ್ಯಾರಂಟಿನ ಇನ್ನೂ ಮುನಿಯಪ್ಪ ನಿಮ್ಮನ್ನೆಲ್ಲ ನಿಮ್ ನಂಬಿಕೊಂಡು ನನ್ನ ಕೈ ಹಿಂಗಿದ್ದಾರೆ. ಆಮೇಲೆ ಈ ಕಾರ್ಡ್ ಕೊಟ್ಟಿದ್ದೀನಿ, ಒಂದು 8 ಜನಕ್ಕೆ ಟ್ರೈನಿಂಗ್ ಕೊಟ್ಟು ಅವ್ರ ಹೆಸರೆಲ್ಲ ಇಲ್ಲಿದೆ, ಅವ್ರನ್ನೆಲ್ಲ ಕೊಟ್ಟಿದ್ದೀನಿ. ಏನಾದ್ರು ಬೇಕಾದ್ರೆ ಹೆಂಗ್ ಮೆಂಬರ್ಶಿಪ್ ಮಾಡ್ಬೇಕು ಅಂತ ಅವ್ರು ಟ್ರೈನಿಂಗ್ ಕೊಡ್ತಾರೆ. ಅರ್ಥ ಆಯ್ತಾ? ಅವ್ರ ಹೆಸರು ಯಾರಪ್ಪ ಅಂತ ಹೆಸರು ಪುರುಷೋತ್ತಮ ಜವಾಬ್ದಾರಲ್ಲ ಇಲ್ಲೇ ಇರುತ್ತೆ. ಹಿರಿಯ ನಾಯಕರಾದಂತಹ ವಿ ಮುನಿಯಪ್ಪ
ಅವರೇ, ಜಯಚಂದ್ರನ್ ಅವರೇ, ಮಾಧವ್ ನಾಗರಾಜ್ ಅವರೇ, ನೂತನವಾಗಿ ನಮ್ಮ ಎಂಎಲ್ಸಿ ಇದ್ದಾರೆ ಅಂತ ಅವರನ್ನು ಉದ್ದೇಶಿಸಿ ನಾನು ತಂದ ಉದ್ದೇಶವನ್ನ ತಿಳಿಸಿದ್ದಾರೆ. ಜೊತೆಗೆ ಬಹಳ ಜನ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಇದ್ದಾರೆ, ಅನಿಲ್ ಕುಮಾರ್ ಇದ್ದಾರೆ, ಕೆಲವೆಲ್ಲ ಅಧ್ಯಕ್ಷ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ನಮ್ಮ ಗಾಂಧಿ ಸುಬ್ರಾಯ್ ಇದ್ದಾರೆ. ಆಮೇಲೆ ನಮ್ಮ ಇನ್ಚಾರ್ಜ್ ಜಿಲ್ಲಾಧಿಕಾರಿಗಳಾಗಿರುವವರು ಉದಯ ಕುಮಾರ್, ಕೆ ಜಿ ಎಫ್ ಬಾಬು, ಗರುಡಮಣ್ಣ, ಕಾರ್ತಿಕ್ ಗೌಡ್, ಧರ್ಮ ಸೇನು, ನಮ್ಮ ಹೆಣ್ಮಕ್ಳು ಜಿಲ್ಲೆಯಿಂದ ಇನ್ಚಾರ್ಜ್ ಆಗಿ ಕಳಿಸ್ಕೊಟ್ಟಿದೆ. ನಾನು ಬಂದಂತ ಸಂದರ್ಭದಲ್ಲಿ ತಾವು ನನಗೆಲ್ಲ ಸ್ವಲ್ಪ ಸೇರಿದ್ರು. ನಾನು ಬಂದಂತ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರೆಲ್ಲ ನನಗೆ ಮುಖಂಡರುಗಳಿಗೆ ಸ್ವಾಗತವನ್ನ ಕೊಟ್ಟಿದ್ದೀರಿ. ಇದಲ್ಲದೆ ಈ ಶಿಶುಗಳ ಮಹಾಜನತೆ ನನ್ನ ಬಿಜೆಪಿಯವರು ಜಯಕಾಗಿದ್ದಾಗ ನೀವೆಲ್ಲ ಸೇರಿ ಪ್ರಾರ್ಥನೆ ಮಾಡಿ ಅಕ್ಕೆ ಕಟ್ಕೊಂಡು ಹೋರಾಟ ಮಾಡಿ ನಾನು ಏರ್ಪೋರ್ಟ್ ಇಂದ ಒಂದು ಇರೋ ತಕ್ಷಣ ಅತಿ ಹೆಚ್ಚು ಶಿಬಿರ ಜನ ಇವತ್ತು ನನ್ನ ಮೇಲೆ ತೋರಿಸಂತ ಪ್ರೀತಿ ವಿಶ್ವಾಸ ನಾನು ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಯಾರೇ ಒಬ್ಬ ವ್ಯಕ್ತಿ ಉಪಕಾರ ಸ್ಮರಣೆ ಇವತ್ತು ಈ ಪೆಂದ ನಿಂತಿದೆ ಈ ಬಿಲ್ಡಿಂಗ್. ನೀವೆಲ್ಲ ಸೇರಿ ಪ್ರಾರ್ಥನೆ ಮಾಡಿ ಅಕ್ಕೆ ಕಟ್ಕೊಂಡು ಹೋರಾಟ ಮಾಡಿ ನಾನು ಏರ್ಪೋರ್ಟ್ ಇಂದ ಒಂದು ಇರೋ ತಕ್ಷಣ ಅತಿ ಹೆಚ್ಚು ಶಿಬಿರ ಜನ ಇವತ್ತು ನನ್ನ ಮೇಲೆ ತೋರಿಸಂತ ಪ್ರೀತಿ ವಿಶ್ವಾಸ ನಾನು ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಯಾರೊಬ್ಬ ವ್ಯಕ್ತಿ ಉಪಕಾರ ಸ್ಮರಣೆ ಇವತ್ತು ಈ ಪಿಲ್ಲರ್ ನಿಂತಿದೆ ಈ ಬಿಲ್ಡಿಂಗ್. ಈ ಪಿಲ್ಲರ್ ಇಲ್ಲ ಅಂತಂದ್ರೆ ಈ ಬಿಲ್ಡಿಂಗ್ ಬಿದ್ದೋಗ್ತದೆ. ಹಂಗೆ ಒಂದು ಮರ ಹಣ್ಣು ಕೊಡ್ಬೇಕಾದ್ರೆ ಆ ಬೇರು ಬಹಳ ಮುಖ್ಯ. ಹಂಗೆ ಶಿಲಕಂಠದ ಮಹಾಜನತೆ ಕಾಂಗ್ರೆಸ್ ಪಕ್ಷದ ಆಧಾರ ಸ್ತಂಭ ಅಂತೇಳಿ ನಾನು ಭಾವಿಸ್ತೇನೆ. ನನ್ನ ಮಿತ್ರ ಅನಿಲ್ ಕುಮಾರ್ ಅವರು ಎಂಎಲ್ಸಿ ಅವರು ಹೇಳಿದಂಗೆ ಈ ಕ್ಷೇತ್ರ ಕಾಂಗ್ರೆಸ್ ಪಕ್ಷದ ಒಂದು ದೊಡ್ಡ ಆಧಾರ ಸ್ತಂಭ ಇದೆ. ನಾನು ಒಬ್ಬ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ಅಸೆಂಬ್ಲಿ ನಡೀತಾ ಇದೆ. ನಾನು ಮುನಿಯಪ್ಪ, ಅನಿಲ್ ಕುಮಾರ್ ನಾವೆಲ್ಲ ಸೇರಿ ಅಸೆಂಬ್ಲಿ ಬಿಟ್ಬಿಟ್ಟು ಇಲ್ಲಿ ಬಂದು ಸದಸ್ಯರನ್ನ ನಾವು ಮಾಡಿಸ್ಬೇಕು ಅಂತೇಳಿ ನಿಮಗೆ ಪಾಠ ಹೇಳಕ್ ಬಂದಿದ್ದೀವಿ ಅಂತಂದ್ರೆ ನನ್ನ ಜೊತೆ 8 ಜನ ಇಲ್ಲಿ ಬಂದಿದ್ದಾರೆ. 8 ಜನ ಅಂದ್ರೆ 10-20 ಜನದ ಟೀಮು ನಮ್ಮನ್ನ ಸುತ್ತಮುತ್ತಲು ನಿಮ್ಮ ಏನೇ ನೀವು ಮಾತಾಡ್ತೀರಿ, ಸುತ್ತು ಏನಿದೆ, ರಾಷ್ಟ್ರ ಏನಿದೆ ಅಂತ ತಿಳ್ಕೊಳ್ಳಿಕ್ಕೆ ಒಂದು 20 ಜನ ಇದೆ. ಜನರ ಭಾವನೆ ಏನು ಅಂತೇಳಿ ತಿಳ್ಕೊಳ್ಳಿಕ್ಕೆ ಅವರು ಕೂಡ ಬಂದಿದ್ದಾರೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಈ ಒಂದು ಪಿಲ್ಲರ್ ಬಿಲ್ಡಿಂಗ್ ಸ್ಟ್ರಾಂಗ್ ಆಗಿರ್ಬೇಕಾದ್ರೆ ನಾವೆಲ್ಲ ಸದಸ್ಯರಾಗಬೇಕು. ಇವತ್ತು ನಾನು ಇಷ್ಟು ಅಸೆಂಬ್ಲಿ ಬಜೆಟ್ ಬಿಟ್ಟು ಬಂದಿದ್ದೀನಿ ಅಂದ್ರೆ ಎರಡು ಇಲ್ಲೂ ಹೋಗ್ತಾ ಇದ್ದೀನಿ, ಚಿಕ್ಕಬಳ್ಳಾಪುರಕ್ಕೂ ಹೋಗ್ತಾ ಇದ್ದೀನಿ, ಗೌರಿಬಿದ್ದೂರ್ಗೂ ಹೋಗ್ತಾ ಇದ್ದೀನಿ. ಇದರ ಎಷ್ಟು ಮಹತ್ವ ಇದೆ ಅನ್ನೋದನ್ನ ತಾವೆಲ್ಲ ಅರ್ಥ ಮಾಡ್ಕೊಳ್ಬೋದು. ನೀವ್ಯಾರು ಗೊತ್ತು ಮಾಡ್ಕೊಂಡು ಬೇಡ,
ನನಗೆ ಯಾರೋ ಒಂದು ಚೀಟಿ ಕೊಟ್ಟರು, ನಮ್ಮ ಕ್ಷೇತ್ರದಲ್ಲಿ ಸ್ವಲ್ಪ ಗೊಂದಲ ಇದೆ ಸ್ವಾಮಿ, ಯಾರು ಬಂದು ಮಾಡ್ತಾರೆ ಅಂತ. ಹುಟ್ಟವರೆಲ್ಲ ಬಸವಾಗಲಿಕ್ಕೆ ಸಾಧ್ಯ ಇಲ್ಲ. ನೂರಾರು ಇರ್ತವೆ ಎಲ್ಲ ಬಸವಾದವ, ಬಸವಾಗಲಿಕ್ಕೆ ಸಾಧ್ಯ ಇಲ್ಲ. ಯಾರು ಬಸವಾಗಲಿಕ್ಕೆ ಸಾಧ್ಯ ಇಲ್ಲ. ನಾನು 89ರಲ್ಲಿ ಅವ್ರಿಬ್ರು ಪಕ್ಕಪ್ಪ ಮುನಿಯಪ್ಪನವರು 83 ಒಳಗಡೆ ಅಸೆಂಬ್ಲಿ ಬಂದವರು. ನನ್ನ ಅವರು 6-7 ವರ್ಷ ನನ್ಗಿನ ಮುಂಚೆ ದೊಡ್ಡ ನಮ್ ಲೀಡ್ ಅವರು, ನನ್ನ ಸ್ನೇಹಿತರಲ್ಲ. ನನಗೆ ಮಾರ್ಗದರ್ಶನಗಳು, ನನ್ನ ಎಲ್ಲ ಕಷ್ಟಕಾಲನು ನನ್ನ ಜೊತೆ ನಿಂತಿರೋದು. ನಾನು ಅವರೆಲ್ಲ ಕಷ್ಟಕಾಲದಲ್ಲೂ ಅವ್ರ ಜೊತೆ ನಿಂತ್ಕೊಳ್ತೀನಿ. ನೀವು ತಲೆ ಕೆಟ್ಟಿದ್ದೀರಿ. ನಿಮ್ಮ ಡ್ಯೂಟಿ ಏನಪ್ಪ ಅಂದ್ರೆ, ಈ ಕ್ಷೇತ್ರದಲ್ಲಿ ನಾನು ಮತ್ತೆ 20 ದಿನ ಮುಟ್ಕೊಂಡು ನಾನು ಬರ್ತೀನಿ. ಏನೋ 20 ದಿನ ಮುಟ್ಕೊಂಡು ಬರ್ತೀನಿ. ಮುನಿಯಪ್ಪನವರು ನಾನೊಂದು ವಾರ ಟೈಮ್ ಕೊಡಿ ಅಂತ ಕೇಳೋರು. ನೀವು ಇಲ್ಲಿ ನಾವು ಸದಸ್ಯತ್ವಕ್ಕೆ ಪ್ರತಿ ಬೂತ್ನು 2-3 ಜನ 4 ಜನ ಎನ್ರೋಲ್ ಆಗಿ ಮಾಡ್ತೀವಿ. ಅಂದ್ರೆ ನೋಂದಾಯಿಸಬಹುದು, ಎನ್ರೋಲ್ ಆದ್ರೆ ನೋಂದಾಯಿಸಬಹುದು. ಚೀಫ್ ಎನ್ರೋಲ್ ಯಾರು ಅಂದ್ರೆ ನಾನು, ಸಿದ್ದರಾಮಯ್ಯವರು, ವಿ ಮುನಿಯಪ್ಪನವರು, ಜಯಚಂದ್ರ ಅವರು, ಇವರೆಲ್ಲ ಚೀಫ್. ನಮ್ಮ MLC ನೀನು ಎಲ್ಲ ಇವರೆಲ್ಲ ಚೀಫ್ ಎನ್ರೋಲ್. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಆಮೇಲೆ ಒಂದೊಂದು ವಿಧಾನ ಇದೆ. ಜಿಲ್ಲಾ ಪಂಚಾಯತಿ ಕ್ಷೇತ್ರಕ್ಕೆ ಒಂದು 2-3 ಜನ ಮಾಡಿದ್ವಿ. ಅವರು ಪ್ರತಿ ಬೂತ್ ಕೂಡ 2-3 ಜನ ಮಾಡಬಹುದು. ಹೆಣ್ಮಕ್ಳನ್ನ ಯಾಕೆ ಅಂತ ಹೇಳಿದ್ರೆ, ಫೋಟೋ ತೆಗಿಬೇಕಾದ್ರೆ ಈಗ ಒಂದು ಹೆಣ್ಮಕ್ಳು ಬಂದಿತ್ತು, ಆ ಹೆಣ್ಮಕ್ಳ ಕೈಯಲ್ಲಿ ನಾನು ಆ ಜ್ಯೋತಿನ ಕಾಂಗ್ರೆಸ್ ಅಧ್ಯಕ್ಷರಾಗಿ ಜ್ಯೋತಿ ಅನಿಸಲಿಲ್ಲ. ಆ ಹೆಣ್ಮಗಳು 367 ಜನ ಮೆಂಬರ್ ಮಾಡಿದ್ದಾಳೆ ಅಂತ ಹೇಳಿ ಇವತ್ತು ಆ ಹೆಣ್ಮಗಳ ಕೈಯಲ್ಲಿ ನಾನು ಜ್ಯೋತಿ. ಹಂಗೆ ಮುಂದಕ್ಕೆ ಬಂದು ಇದೇ ರೀತಿ ಅತಿ ಹೆಚ್ಚು 100 ಜನ ಯಾರು ಜಾಸ್ತಿ ಮೆಂಬರ್ ಮಾಡ್ತೀರಿ ಅವ್ರಿಗೆ ನಾನು ಇಲ್ಲೇ ಬಂದು ಸನ್ಮಾನ ಮಾಡಿ ಅವ್ರಿಗೊಂದು ಗಿಫ್ಟ್ ಕೊಟ್ಬಿಟ್ಟು ಹೋಗುವಂತ ಕಾರ್ಯಕ್ರಮವನ್ನು ನಾನು ರೂಪಿಸ್ತೀನಿ. ಯಾಕೆ ಈ ಊನಾರ ದೊಡ್ಡ ದೊಡ್ಡ ಊನಾರ ಆಗ್ತಾ ಇದ್ರಲ್ಲ, ಈ ಊನಾರ ಬೇಡ ನನಗೆ. ಮೆಂಬರ್ಶಿಪ್ ಮಾಡಿ ಇಷ್ಟು ಮೆಂಬರ್ ಮಾಡಿದೀವಿ ಅಂತ ನಂಬರ್ ಹಾಕ್ಬಿಟ್ಟು ಒಂದು ಸಣ್ಣ ಒಂದು ಇದು 4 ಪೀಸ್ ಹಾಕಿದೆ. ಇದೇ ನನ್ನ ಕೂಡ ಅರ್ಥ ಇದ್ರೆ ಈ ಊನಾರ ತಲೆಯವ್ರಿಗೆ ಹೇಳ್ತಾ ಇದ್ದೀನಿ, ಈ ಜೈಕರ ಹೇಳ್ತಾರೆ ಹೇಳ್ತಾ ಇದ್ದೀನಿ. ಹೀಗಾಗಿ ನನ್ನ ಇಷ್ಟಿದೆ ಮುನಿಯಪ್ಪ ತೋರಿಸ್ತೆ. ಕೆಲವು ಬೂತಲ್ಲಿ 2, ಕೆಲವೊಬ್ರು 1, ಕೆಲವು 3, ಕೆಲವು 26, 94, ಕೆಲವು ಮಾತ್ರ 2-3 ಎಲ್ಲ ಇದೆ. 242 ಬೂತ್ ಇದೆ. 242 ಬೂತ್ಗೆ ಕನಿಷ್ಠ 2-3 ಜನ ಮಾಡಿ ಮುನಿಯಪ್ಪನವ್ರಿಗೆ ಅಸೆಂಬ್ಲಿ ಬಂದವ್ರಿಗೂ ಚಿಂತೆ ಇಲ್ಲ. ನಮ್ಮ ಅನಿಲ್ ಕುಮಾರ್ ಅಸೆಂಬ್ಲಿ ಬಂದವ್ರಿಗೂ ಚಿಂತೆ ಇಲ್ಲ. ಇಲ್ಲೇ ಕೂತ್ಕೊಂಡು ಪ್ರತಿ ಬೂತ್ನು ವಿದ್ಯಾವಂತ ಹುಡುಗನ ಈಗ ಸೋಷಿಯಲ್ ಮೀಡಿಯಾ ಟೀಮ್ ಸ್ವಲ್ಪ ಹುಡುಗರು ವಿದ್ಯಾವಂತ ಒಳ್ಳೆ ಹುಡುಗರು ಕಾಣ್ತಾವ ನಮಗೆ. ಸುಮಾರು ಜನ ತಿಳುವಳಿಕೆ ಇದೆ. ಅವ್ರು ಏನೇನು ಬೇಕು ಎಲ್ಲ ಹೇಳ್ಕೊಡ್ತಾರೆ ಅವ್ರಿಗೆಲ್ಲ. ನಮ್ಮ ರಘುರಾಮಣ್ಣ ಟೀಮ್ ಎಲ್ಲ ಕೂಡ ಅವ್ರಿಗೆ ಟ್ರೈನಿಂಗ್ ಕೊಟ್ಟಿದೆ. ಇನ್ನು ಹೆಣ್ಮಕ್ಳು ಕೂಡ ಕಲಿತು ಟ್ರೈನಿಂಗ್ ಕೊಡ್ತಾರೆ. ಈ ಲೀಡ್ಗಳು ಪಾಪ ಅವ್ರಿಗೆ ನಾವು ಹೆಣ್ಣುಗಳ ಮಾಡಿದಾಗ ಲೀಡ್ಗಳೆಲ್ಲ ಮಾಡಿದ್ದಾರೆ ಅವ್ರಿಗೆ ಗೊತ್ತಿಲ್ಲ ಇರ್ಬೋದು. ಅವ್ರ ಜೊತೆಗೆ ಒಬ್ಬ ಹುಡುಗ ಹೋಗ್ಬೇಕು, ಒಂದು ಹೆಣ್ಮಕ್ಳು ಹೋಗ್ಬೇಕು. ಹೆಣ್ಮಕ್ಳನ್ನ ಯಾಕೆ ಅಂತಂದ್ರೆ ಯಾರಾದ್ರೂ ಫೋಟೋ ಕೇಳಿದ್ರೆ ಹೆಣ್ಮಕ್ಳು ಕೇಳಿದ್ರೆ ಕೊಡೋದಿಲ್ಲ, ಅವ್ರ ಫೋನ್ ನಂಬರ್ ಕೇಳ್ಕೊಡೋದಿಲ್ಲ. ಅದಕ್ಕೆ ನಾವು ಒಂದು ಹೆಣ್ಮಕ್ಳಿದ್ರೆ ಅರ್ಧ ಜನ ಹೆಣ್ಮಕ್ಳಿಗೆ ವೋಟರ್ಸ್ ಪ್ರತಿ ಓಟು ಗ್ರಾಮ ಪಂಚಾಯತಿ ಒಂದು ಹೆಣ್ಮಗಳು ಕಂಪಲ್ಸರಿ ಮುಗಿಸ್ಬೇಕಂದ್ರೆ ಈಗ 25 ಜನ ಮೆಂಬರ್ ಅಂದ್ರೆ ಗ್ರಾಮ ಪಂಚಾಯತಿ ಅಂತಂದ್ರೆ 12 ಜನ ಹೆಣ್ಮಕ್ಳು ಇರೋದಿಲ್ಲ. ಮುನ್ಸಿಪಾಲಿಟಿ 67 ಜನ ನನ್ನ ಕ್ಷೇತ್ರದಲ್ಲೇ ನೆನಪಾಗ್ತಾರೆ.
ನೀವು ಕನಿಷ್ಠ 50,000 ಮಾಡಬೇಕು. ಆಗ ನೀವು 2,000 ಮಾಡಿದ್ರೆ ಆಗ ಕಾಂಗ್ರೆಸ್ ಪಾರ್ಟಿಗೆ ನೀವು ಆಧಾರ ಸ್ತಂಭ ಅಂತ ಸರ್ಟಿಫಿಕೇಟ್ ತಗೊಳ್ಳಿಕ್ಕೆ ಅವಕಾಶ ಇದೆ. ಸೊ ಎಲ್ಲ ಬಂದ್ಬಿಟ್ಟು 5 ರೂಪಾಯಿ ಕೊಡ್ಬೇಕು. ನೀವು 5 ರೂಪಾಯಿ ಕೊಡ್ಬೇಕು. ನೀವು ಕಾಲದಿಂದ 10 ರೂಪಾಯಿ ಕೊಡ್ಬೇಕು, ಬೇಕಾದ್ರೆ ಉದ್ಯೋಗ ಬೇಕಾದ್ರೆ ಕೊಟ್ಕೊಳ್ಳಿ, ಇಲ್ಲ ಯಾರಾದ್ರೂ ಬೇರೆ ಬೇಕಾದ್ರೆ ಕೊಟ್ಕೊಳ್ಳಿ. ಆದ್ರೆ ನೀವು 5 ರೂಪಾಯಿ ಕೊಟ್ಬಿಟ್ಟು ಮೆಂಬರ್ ಆಗುತ್ತೆ. ನಾನು ಯಾಕೆ ನೀವು 5 ರೂಪಾಯಿ ಕೊಡ್ಬೇಕು ಅಂದ್ರೆ, ನಾನು ಕಾಂಗ್ರೆಸ್ ಪಾರ್ಟಿ ಮೆಂಬರ್ ಆಗಿದ್ದೀನಿ, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಂಡಂತ ಪಾರ್ಟಿ ಮೆಂಬರ್ ನಾನು ಅಂತ ಹೇಳುವಷ್ಟು ಸ್ವಾಭಿಮಾನ ಗೌರವ ನಿಮ್ಗೆ ಇರಬೇಕು. ಅದಕ್ಕೋಸ್ಕರ ತಾವು ಈಗ ದೇವಕ್ಕೆ ಹೋದಾಗ ಈಗ ಊರಲ್ಲಿ ಯಾವ್ದಾದ್ರು ದೇವಸ್ಥಾನ ಕಟ್ಬೇಕಾದ್ರೆ ಮನ್ಮನೆಗೂ ಈಗ ಇದಕ್ಕೆ ರಾಮಂದ್ರ ಕಟ್ಟಬೇಕು. ಏನ್ ರಾಮಂದ್ರದಲ್ಲಿ ಎಲ್ಲರ ಪೇರನ್ನು ನಿಮ್ಗೆ ಕಳ್ಸ್ಕೊಂಡಿದ್ದೀನಿ, ನಂದು ಹಿಂಗೆ ಇದಕ್ಕೆ ಬಿಲ್ಡಿಂಗ್ ಕಟ್ಟಬೇಕು.